ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟಿವಿ ವಿಕ್ರಮ. ನಾನು ಮುಮ್ತಾಜ್. ನೀವಿನ್ನು ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈ ಕೂಡಲೇ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಗಾಂಧಿ ಕುಟುಂಬ ಗಾಯ ಮಾಡ್ಕೊಂಡು ಗಾಬರಿಯಾಗಿ ಕೂತಿದೆ. ಇದಕ್ಕೆ ಹಚ್ಚಲು ಮುಲಾಮಿಗಾಗಿ ತಡಕಾಡ್ತಾ ಇರುವಾಗಲೇ ಮತ್ತೊಂದು ಆಘಾತ ಈ ಕುಟುಂಬದ ಕದ ತಟ್ಟಿದೆ. ಇದು ಇವರನ್ನ ಗರಬಡಿದವರಂತೆ ಮಾಡಿದೆ. ಅಷ್ಟಕ್ಕೂ ಇಲ್ಲಿ ಆಗಿರೋದೇನು ಅಂದ್ರೆ, ಇವರು ನಡೆಸ್ತಾ ಇರುವಂತಹ ಸರ್ಕಾರೇತರ ಸಂಸ್ಥೆಗಳಾದ ರಾಜೀವ್ ಗಾಂಧಿ ಫೌಂಡೇಶನ್ ಹಾಗೂ ರಾಜೀವ್ ಗಾಂಧಿ ಚಾರಿಟೇಬಲ್ ಟ್ರಸ್ಟ್ ಇವುಗಳ ವಿದೇಶಿ ಕೊಡುಗೆ ನಿಯಂತ್ರಣ ಕಾಯ್ದೆ ಪರವಾನಿಗೆಯನ್ನ ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ಈ ಫೌಂಡೇಶನ್ ವಿದೇಶಗಳಿಂದ ದೇಣಿಗೆಯನ್ನು ಸಂಗ್ರಹಿಸುವ ವೇಳೆ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ವಿದೇಶಿ ದೇಣಿಗೆ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಇವರಿಗೆ ನೀಡಿದಂತಹ ಲೈಸೆನ್ಸ್ ಅನ್ನ ಕೇಂದ್ರ ಗೃಹ ಇಲಾಖೆ ರದ್ದು ಮಾಡಿದೆ. ಇದರ ಮೂಲಕ ಪ್ರಧಾನಿ ನರೇಂದ್ರ ಮೋದಿಜಿಯವರ ಸರ್ಕಾರ ಯಾರು ಎಷ್ಟೇ ದೊಡ್ಡವರಾಗಿರಲಿ, ಅದೆಷ್ಟೇ ಪ್ರಭಾವಿಗಳಾಗಿರಲಿ, ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನುವಂಥದ್ದನ್ನ ಎತ್ತಿ ತೋರಿಸಿದೆ. ಇಲ್ಲಿ ಕೇವಲ ಲೈಸೆನ್ಸ್ ರದ್ದು ಮಾಡಿದ್ರೆ ಅಲ್ಲೇನಾಗಿತ್ತು ಅನ್ನುವಂತಹ ಹುಳುಕು ಆಚೆಗೆ ಬರೋದು ಕಷ್ಟ. ಇದರಿಂದಲೇ ಕೇಂದ್ರ ಸರ್ಕಾರ ಖಡಕ್ ತನಿಖೆ ಮಾಡೋಕೆ ನಿರ್ಧಾರವನ್ನು ಮಾಡಿದೆ. ಸದ್ಯ ಕೇಂದ್ರ ಸರ್ಕಾರ ಯಾವುದೇ ಮುಲಾಜನ ನೋಡದೆ ಪರವಾನಿಗೆಯನ್ನು ರದ್ದು ಮಾಡಿದೆ. ಆದರೆ ರಾಜೀವ್ ಗಾಂಧಿ ಫೌಂಡೇಶನ್ ಕಥೆ ಏನು? ಇದರಿಂದ ಆಗ್ತಾ ಇದ್ದಂತಹ ಕೆಲಸಗಳೇನು? ಸರ್ಕಾರ ಇಂಥದೊಂದು ಖಡಕ್ ನಿರ್ಧಾರವನ್ನ ಮಾಡಿರೋದ್ರ ಹಿಂದಿರೋದು ಏನು ಅನ್ನುವಂಥದ್ದನ್ನ ಹೇಳ್ತೀನಿ ಕೇಳಿ. ಈ ಫೌಂಡೇಶನ್ ಕಂಡುಬಿಟ್ಟಿದ್ದು 1991. ಅಲ್ಲಿಂದ 2009 ಈ ಸಂಸ್ಥೆ ಆರೋಗ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಮಹಿಳೆಯರು ಮತ್ತು ಮಕ್ಕಳು, ಅಂಗವೈಕಲ್ಯ ಬೆಂಬಲ ಇತ್ಯಾದಿ ಸೇರಿದಂತೆ ಹಲವು ನಿರ್ಣಾಯಕ ವಿಚಾರಗಳ ಮೇಲೆ ಕೆಲಸ ಮಾಡಿದೆಯಂತೆ. ಹೌದಾ, ಇದು ನಿಜಾನಾ ಅಂತ ದಯವಿಟ್ಟು ನನ್ನ ಕೇಳಬೇಡಿ. ಹೀಗಂತ ಸಂಸ್ಥೆಯ ವೆಬ್ಸೈಟ್ ಹೇಳ್ತಾ ಇದೆ. ನಾನು ಗೊತ್ತಿಲ್ಲದೆ ಒಂದು ವಿಚಾರವನ್ನ ಕೇಳ್ತೀನಿ. ನಮ್ಮ ದೇಶ ಸ್ವಾತಂತ್ರ್ಯ ಗಳಿಸಿದ ಮೇಲೆ ಈ ಗಾಂಧಿ ಕುಟುಂಬ ಏನು ಮಾಡಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋದೇ ಅಲ್ವಾ? ಕೈಯಲ್ಲಿ ಅಧಿಕಾರ ಇದ್ರೂ ಅದನ್ನ ಬಳಸಿ ದೇಶವನ್ನ ಬೆಳೆಸಲೇ ಇಲ್ಲ. ಅಧಿಕಾರದ ದಂಡ ಇದ್ರು ದಂಡವಾಗಿದ್ದಂತಹ ಈ ನಾಯಕರು ಬಡವರ ಹಾಗೂ ಕೈಲಾಗದವರನ್ನೆಲ್ಲ ಉದ್ಧಾರ ಮಾಡುವಂತಹ ಗುತ್ತಿಗೆ ಪಡೆದವರಂತೆ ಸ್ಥಾಪನೆ ಮಾಡಿದ್ದೇ ಈ ರಾಜೀವ್ ಗಾಂಧಿ ಫೌಂಡೇಶನ್. ಇದರ ಮೂಲಕವೇ ಈ ಎಲ್ಲ ಉದ್ಧಾರ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂಡಿದ್ರು. ಹಾಗಿದ್ರೆ ಕೇಂದ್ರ ಸರ್ಕಾರ ಯಾಕೆ ಈ ರೀತಿಯ ಕ್ರಮಕ್ಕೆ ಮುಂದಾಗಿದ್ದು? ಇಲ್ಲೇನಾದ್ರೂ ದ್ವೇಷದ ರಾಜಕಾರಣ ಇದೆಯಾ ಅಂತ ನೋಡಿದ್ರೆ ಇಲ್ಲ. ಎಲ್ಲವನ್ನ ಕೂಡ ಕಾನೂನಿನ ಬದ್ಧವಾಗಿ ಸರ್ಕಾರ ಮಾಡಿದೆ. ಈ ವಿಚಾರದಲ್ಲಿ ಮುಂದೆ ಕೂಡ ಅದನ್ನೇ ಮಾಡುತ್ತೆ. ಅಷ್ಟಕ್ಕೂ ಸರ್ಕಾರ ಈ ರೀತಿ ಮಾಡೋದಕ್ಕೆ ಕಾರಣ, ರಾಜೀವ್ ಗಾಂಧಿ ಫೌಂಡೇಶನ್ಗೆ ಚೀನಾದಿಂದ ದೇಣಿಗೆ ಸಿಗ್ತಾ ಇದೆ ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಚೀನಾದ ರಾಯಭಾರ ಕಚೇರಿಯಿಂದ ಕೂಡ ರಾಜೀವ್ ಗಾಂಧಿ ಪ್ರತಿಷ್ಠಾನಕ್ಕೆ ಸುಮಾರು 90 ಲಕ್ಷ ರೂಪಾಯಿ ದೇಣಿಗೆ ಬಂದಿದೆ ಅನ್ನುವಂತಹ ಮಾಹಿತಿ ಇತ್ತು. ಇದರ ಬೆನ್ನಲ್ಲೇ 2 ವರ್ಷಗಳ ಹಿಂದೆ ಗಾಂಧಿ ಅವರ ಕುಟುಂಬಕ್ಕೆ ಸಂಬಂಧಿಸಿದ 3 ಟ್ರಸ್ಟ್ಗಳ ತನಿಖೆಗೆ ಕೇಂದ್ರ ಗೃಹ ಸಚಿವಾಲಯ ಮುಂದಾಗಿತ್ತು. ನೋಡಿ, ಚೀನಾ ನಮ್ಮ ದೇಶಕ್ಕಿರುವಂತಹ ಮಗ್ಗಲ ಮುಳ್ಳು. ಇದನ್ನ ಕಿತ್ತು ಹಾಕೋಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಹಗಲು ಇರುಳು ಕಷ್ಟಪಡ್ತಾ ಇದ್ದಾರೆ. ಹೀಗಿರುವಾಗಲೇ ಗಾಂಧಿ ಕುಟುಂಬದವರು ಚೀನಾದಿಂದಲೇ ತಮ್ಮ ಟ್ರಸ್ಟ್ಗೆ ದೇಣಿಗೆ ಪಡಿತಾ ಇರುವಂಥದ್ದು ನಿಜಕ್ಕೂ ವಿಪರ್ಯಾಸ ಅಲ್ವಾ? ಇಂಥವರು ದೇಶಾಭಿಮಾನದ ಬಗ್ಗೆ ಪಾಠ ಮಾಡ್ತಾರಲ್ವಾ? ಏನ್ ಹೇಳ್ಬೇಕು ಇವರಿಗೆ? ಇನ್ನು 2005 ರಿಂದ 2009 ಅವಧಿಯಲ್ಲಿ ಚೀನಾ ರಾಷ್ಟ್ರೀಯ ಹಿತಾಸಕ್ತಿಗೆ ಪೂರಕವಲ್ಲದ ಅಧ್ಯಯನಗಳನ್ನು ನಡೆಸೋದಕ್ಕೆ ರಾಜೀವ್ ಗಾಂಧಿ ಪ್ರತಿಷ್ಠಾನಕ್ಕೆ ಅನುದಾನವನ್ನ ನೀಡಿತ್ತು. ಈ ವಿಚಾರವನ್ನು 2020 ಲಡಾಖ್ನಲ್ಲಿ ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಜೊತೆ ಭಾರತೀಯ ಸೇನೆ ನಡೆಸಿದಂತಹ ಸಂಘರ್ಷ ವೇಳೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ JP ನಡ್ಡಾ ಅವರು ಹೇಳಿದ್ರು. ಅಲ್ಲದೆ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಯ ಹಣವನ್ನ ಕೂಡ ಪ್ರತಿಷ್ಠಾನಕ್ಕೆ ವರ್ಗಾಯಿಸಲಾಗಿತ್ತು. ಹಾಗೆ ಸಂಸ್ಥೆ ಕೂಡ ದೇಶ ಭ್ರಷ್ಟ ಆರ್ಥಿಕ ಅಪರಾಧಿ ಆಗಿರುವಂತಹ ಉದ್ಯಮಿ ಮೆಹುಲ್ ಚೋಕ್ಸಿ ಕಡೆಯಿಂದ ಕೂಡ ದೇಣಿಗೆಯನ್ನು ಪಡೆದಿರುವಂತಹ ಆರೋಪ ಕೇಳಿ ಬಂದಿತ್ತು. ಎಲ್ಲದರಿಂದ ಕೇಂದ್ರ ಖಡಕ್ ತನಿಖೆಗೆ ಮುಂದಾಯಿತು. ಅದರಂತೆ ಗೃಹ ಮತ್ತು ಹಣಕಾಸು ಸಚಿವಾಲಯದ ಅಧಿಕಾರಿಗಳು, CBI ಮತ್ತು ED ಅಧಿಕಾರಿಗಳನ್ನು ಒಳಗೊಂಡಿದ್ದ ತಂಡವನ್ನು ರಚಿಸಲಾಯಿತು. ಈ ತಂಡ ಗಾಂಧಿ ಕುಟುಂಬ ಹಾಗೂ ಇತರೆ ಕಾಂಗ್ರೆಸ್ ನಾಯಕರು ನಡೆಸ್ತಾ ಇರುವಂತಹ ಈ ಟ್ರಸ್ಟ್ಗಳ ತನಿಖೆಯನ್ನು ನಡೆಸಿತು.
ಈ ವೇಳೆ ಪ್ರತಿಷ್ಠಾನ ಬ್ರಹ್ಮಾಂಡ ಹುಳುಕುಗಳು ಒಂದೊಂದಾಗಿ ಹೊರಬಂತು. ವಿದೇಶಗಳಿಂದ ದೇಣಿಗೆ ಸ್ವೀಕಾರ ಮಾಡುವಾಗ ಹಾಗೆ ಆದಾಯ ತೆರಿಗೆ ರಿಟರ್ನ್ಸ್ ಪಾವತಿ ವೇಳೆ ದಾಖಲೆಗಳನ್ನು ತಿರುಚಿರೋದು ತನಿಖೆ ವೇಳೆ ಬಯಲಾಯಿತು. ಅಲ್ಲದೆ ಅನುದಾನಗಳ ದುರ್ಬಳಕೆ ಮತ್ತು ಚೀನಾ ಸೇರಿದಂತೆ ವಿದೇಶಗಳಿಂದ ಅನುದಾನ ಸ್ವೀಕರಿಸುವಾಗ ಅಕ್ರಮ ಹಣ ವರ್ಗಾವಣೆ ಮಾಡಿರೋದು ಕೂಡ ಬೆಳಕಿಗೆ ಬಂದಿತ್ತು. ಇದರ ಜೊತೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವಾಗ ಯಾವುದೇ ದಾಖಲೆಗಳನ್ನು ತಿರುಚಲಾಗಿದೆಯೇ ಅಥವಾ ವಿದೇಶಗಳಿಂದ ಪಡೆದಂತಹ ದೇಣಿಗೆಗಳನ್ನು ದುರ್ಬಳಕೆ ಮತ್ತು ಅಕ್ರಮ ವರ್ಗಾವಣೆ ಮಾಡಲಾಗಿದೆಯೇ ಎಂಬ ಬಗ್ಗೆ ತನಿಖೆ ನಡೆಸಲಾಗಿದೆ. ಇದೆಲ್ಲದರಲ್ಲೂ ಕೂಡ ಅಕ್ರಮ ಕಂಡು ಬಂದಿದ್ದರಿಂದ ಕೇಂದ್ರ ಸರ್ಕಾರ ಅನಿವಾರ್ಯವಾಗಿ ರಾಜೀವ್ ಗಾಂಧಿ ಪ್ರತಿಷ್ಠಾನದ ವಿರುದ್ಧ ಈ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಯಿತು. ಗಾಂಧಿ ಕುಟುಂಬ ರಾಜೀವ್ ಗಾಂಧಿ ಪ್ರತಿಷ್ಠಾಪನೆಯನ್ನು ಸ್ಥಾಪಿಸಿತು. ಇದರ ಮುಖಾಂತರ ಸಮಾಜಮುಖಿ ಕೆಲಸಗಳು ಕೂಡ ಆಗ್ತಾ ಇವೆ ಅಂತ ಪ್ರತಿಷ್ಠಾನ ಹೇಳ್ಕೊಂಡಿತ್ತು. ಆದರೆ ವಿದೇಶಿ ದೇಣಿಗೆ ವಿಚಾರದಲ್ಲಿ ಕೈಗೊಂಡಂತಹ ತಪ್ಪು ನಿರ್ಧಾರಗಳು ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಆಗಿದೆ. ಕೇಂದ್ರ ಸರ್ಕಾರ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದೀಗ ಗಾಂಧಿ ಕುಟುಂಬದ ಸ್ಥಿತಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತಾಗಿದೆ. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.